ನಮಸ್ತೆ ಫ್ರೆಂಡ್ಸ್, ಇವತ್ತಿನ ದಿನ ಈ ರಿಲೇ OLP ಮೈನ್ ರೆಫ್ರಿಜರೇಟರಲ್ಲಿ ಬರೋ ರಿಲೇ OLP ಬಗ್ಗೆ ನಿಮಗೆ ಒಂದು ಸ್ಮಾಲ್ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು, ಇಲ್ಲಿ ಎಲ್ಲ ಥರ ರಿಲೇಗಳಿದೆ. 4 ಪಿನ್ ರಿಲೇ, 3 ಪಿನ್ ರಿಲೇ, 3 ಪಿನ್ ರಿಲೇ ಕಾಣಿಸ್ತಾ ಇರ್ಬೋದು. 3 ಪಿನ್ ರಿಲೇ, ಸೊ ಸಿಂಗಲ್ ಪಿನ್ ರಿಲೇ, ಸರ್ OLP ಈ ಥರ ಬರುತ್ತೆ. OLP ಓವರ್ಲೋಡ್ ಪ್ರೊಟೆಕ್ಷನ್ನು, ಸೊ ಈ ಥರ ಒಂದು ಮಾಡಲ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಸ್ಯಾಮ್ಸಂಗಲ್ಲಿ, ಎಸ್ಪೆಷಲಿ ಸ್ಯಾಮ್ಸಂಗಲ್ಲಿ ಹಿಂಗೆ ಬರುತ್ತೆ. ಸೊ ಇಲ್ಲಿ ಕೆಪಾಸಿಟ್ರ್ ಫಿಟ್ ಆಗುತ್ತೆ. ಸೊ ಇದು OLP ಮೇಲ್ಗಡೆ ಪಿನ್ನು, ಇವೆರಡು ರಿಲೇ ಕನೆಕ್ಟ್ ಆಗೋದು. ಓಕೆ, ಸೊ ಇದನ್ನು ಚೆಕ್ ಮಾಡೋದು ಹೇಗೆ ಅಂತ ವೆರಿ ಈಸಿ ಮೆಥಡಲ್ಲಿ ಇವತ್ತು ಹೇಳ್ತೀನಿ. ನಿಮ್ಮ ಹತ್ರ ಮಲ್ಟಿಮೀಟ್ರ್ ಇಲ್ಲದೆ ಕೆಲಸ ಯಾವುದೂ ಆಗೋಲ್ಲ. ನಮ್ಮ ಮಲ್ಟಿಮೀಟ್ರ್ ಬೇಕು. ಸೊ ಮಲ್ಟಿಮೀಟ್ರ್ ಇಲ್ಲದೇ ಹೇಳ್ತೀನಿ ಹೇಗೆ ಅಂತ ನೋಡ್ತಾ ಹೋಗಿ. ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ ಫೈನಲ್ ರಿಸಲ್ಟು. ಇದು ರಿಲೇಗಳೇ, ಇದು ಸ್ವಲ್ಪ ಹೋಗಿದೆ, ಅದಕ್ಕೋಸ್ಕರ ಆ ಕಡೆ ಇಕ್ಕಿದ್ದೀನಿ. ಸೊ 2 ಥರ ನಿಮಗೆ ಇವತ್ತು ಗೊತ್ತಾಗುತ್ತೆ. ಸೊ ನಾವು ರಿಲೇ OLP ಚೆಕ್ ಮಾಡಬೇಕಾದ್ರೆ ಡೈರೆಕ್ಟ್ ಕಂಟಿನ್ಯೂಟಿಗೆ ಅಂತ ಇಟ್ಕೊಳ್ಳಿ. ಕಂಟಿನ್ಯೂಟಿ ಇಟ್ಕೊಂಡ್ರೆ ಸಾಕು. ಕೇಳಿಸ್ತಾ ಇರ್ಬೋದು ಈ ಸೌಂಡು ನಿಮಗೆ. ಸೊ ಕಂಟಿನ್ಯೂಟಿ ಇದು. ಸೊ OLP ವೆರಿ ಈಸಿ. ಫಸ್ಟು ಹಿಂಗೆ ಅಲ್ಲಾಡ್ಸ್ ನೋಡಿ. ತುಂಬ ವೈಬ್ರೇಟು ವೀಕ್ ಇರೋ ಥರ ಸೌಂಡ್ ಬಂದರೂ ಕೂಡ ಚೇಂಜ್ ಮಾಡಿ. ಯಾಕಂದರೆ ಕಂಪ್ರೆಸರ್ ಆನ್ ಆಗುತ್ತೆ, ಇಮಿಡಿಯೇಟ್ಲಿಗೆ ಟಕ್ ಅಂತ ಇದು ಓಪನ್ ಆಗುತ್ತೆ. ಓಕೆನಾ? ಸೊ ಇಲ್ಲಿ ಇಟ್ಕೊಳ್ಳಿ ಒಂದು ಪಿನ್ನು, ಇಲ್ಲೊಂದು. ಇದು ಕಂಟಿನ್ಯೂಟಿ ಬಂದರೆ ಓಕೆ, ಚೆನ್ನಾಗಿದೆ. ಬೀಪ್ ಬಜಾರ್ ಬಂದರೆ ಚೆನ್ನಾಗಿದೆ. ವೆರಿ ಸಿಂಪಲ್. ಸೊ ಇದು ಅಷ್ಟೇ, ಇಲ್ಲಿಗೆ ಮತ್ತು ಇಲ್ಲಿಗೆ ಕಂಟಿನ್ಯೂಟಿ ಬರಬೇಕು. ನೋಡಿ ಬರ್ತಾ ಇದೆ, ಚೆನ್ನಾಗಿದೆ. ಜಾಸ್ತಿ ಎಕ್ಸ್ಟ್ರಾ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಆವಾಗಲೇ ತಲೆನೋವು ಬರೋದು. ಯಾಕಂದರೆ ವೆರಿ ಸಿಂಪಲ್. ಕಂಟಿನ್ಯೂಟಿ ಚೆಕ್ ಮಾಡಬೇಕು ಮತ್ತು ಫಿಸಿಕಲಾಗಿ ಚೆಕ್ ಮಾಡಬೇಕು. ಏನಾರು ಡ್ಯಾಮೇಜ್ ಇದೆಯಾ, ವೀಕ್ ಇರೋ ಥರ ಇದೆಯಾ. ನೋಡಿ ಇದು ವೀಕ್ ಇರೋ ಥರ ಇದೆ, ಇದು ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ವೀಕ್ ಇರೋಂಗಿದೆ. ಚೇಂಜ್ ಮಾಡಿಬಿಡಿ, ಆವಾಗ ತಲೆನೇ ಕೆಡ್ಸ್ಕೊಬೇಡಿ. ಇದು ರಿಲೇ, ಇದು ಚೆನ್ನಾಗಿರೋ ರಿಲೇ ಹಿಂಗೆ ಚೆಕ್ ಮಾಡಬೇಕು ಅಂತ. ಸೊ 2 ಹೋಲ್ ಇದೆಯಲ್ಲ, 2 ಹೋಲಲ್ಲಿ ಹಿಂಗೆ ಇಕ್ಕೊಳ್ಳಿ. ಇಲ್ಲಿ ಕಂಟಿನ್ಯೂಟಿ ಚೆಕ್ ಮಾಡಿ, ಬರ್ತಾ ಇರುತ್ತೆ. ಮತ್ತು ಈ ಕಡೆ ಹೋಲ್ ಇಕ್ಕೊಳ್ಳಿ, ಇಲ್ಲಿ ಕಂಟಿನ್ಯೂಟಿ ಬರ್ತಾ ಇದೆ. ಸೊ ಮತ್ತು ಇಲ್ಲಿ ಒಳಗಡೆ ಕೂಡ ನೀವು ಹೀಗೆ ಚೆಕ್ ಮಾಡಬೇಕಾಗತ್ತೆ. ನೋಡಿ ಇದು ಕಂಟಿನ್ಯೂಟಿ ಬರ್ತಾ ಇದೆ. ಕಂಟಿನ್ಯೂಟಿ ಒಂದು 29, 22, 30 ಈ ಥರ ಬರುತ್ತೆ ಓಮ್ಸು. ಸೊ ಚೆನ್ನಾಗಿದೆ, ಯಾಕಂದರೆ ಒಳಗಡೆ ಒಂದು ಥರ್ಮಲ್ ಬರುತ್ತೆ. ಸೊ ಅದು ಬಿಚ್ಚು ತೋರಿಸ್ತೀನಿ ನಿಮಗೆ ಇದರಲ್ಲಿ ಥರ್ಮಲ್ ಹೇಗಿದೆ ಅಂತ. ಸೊ ಇದು ಅಷ್ಟೇ, 2 ಪಿನ್ ಇರೋದು ಅಷ್ಟೇ, 3 ಪಿನ್ ಇರೋದು ಅಷ್ಟೇ, 4 ಪಿನ್ ಇರೋದು ಅಷ್ಟೇ. 2ಕ್ಕೆ ಹಿಂಗೆ ಚೆಕ್ ಮಾಡಿ, 2 ಹೋಲ್ಗೆ ಕರೆಕ್ಟಾಗಿ ನೋಡಿ. ಕಂಟಿನ್ಯೂಟಿ ಇದೆಷ್ಟು ಬರ್ತಾ ಇದೆ? 30, 32, 29 ಇಷ್ಟು ವೆರಿ ಬರ್ತಾ ಇದೆ. ಓಕೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಶೇಕ್ ಮಾಡಿ ನೋಡಿ, ಜಲ ಅಂತ ಅವಳ ಗೆಜ್ಜೆ ಸದ್ದು ಬರ್ತಾಯಿದ್ರೆ ಚೇಂಜ್ ಮಾಡಿಬಿಡಿ. ವೆರಿ ಸಿಂಪಲ್. ಎಲ್ಲನೂ ಅಷ್ಟೇ, 3 ಆಗಿರಲಿ 4 ಆಗಿರಲಿ ಹಿಂಗೆ ಚೆಕ್ ಮಾಡಿದ್ರ ನೋಡಿ ಇದು 600 ಓಮ್ಸ್ ಬರ್ತಾಯಿದೆ. ಸೊ ಇದು ಹೋಗ್ಬಿಟ್ಟಿದೆ. ಕಂಟಿನ್ಯೂಟಿ ಬರಬೇಕು. 20ಇಂದ 30, 30ಇಂದ 40 ಒಳಗಡೆ ಇರಬೇಕು. ಇದು ವರ್ಕ್ ಮಾಡೋಲ್ಲ ಪ್ರಾಪರಾಗಿ. ಸೊ ಇದನ್ನು ಈ ಕಡೆ ಇಕ್ಕೋಣ. ಸೊ ಇದು ಅಷ್ಟೇ ನೋಡಿ, ಇದು ಕೂಡ ಹೋಗ್ಬಿಟ್ಟಿದೆ. ಓಮ್ಸ್ ಜಾಸ್ತಿ ಬರ್ತಾಯಿದೆ, ಕಂಟಿನ್ಯೂಟಿ ಬರ್ತಾಯಿಲ್ಲ, ಹೋಗ್ಬಿಟ್ಟಿದೆ. ಸೊ ಎಲ್ಲನೂ ಅಷ್ಟೇ ಹೋಗಿರೋದು ಇದು. ನೋಡಿ ಇದು ಬರ್ತಾನೇ ಇಲ್ಲ ಅಂದ್ರೂ ಹೋಗ್ಬಿಟ್ಟಿದೆ. ವೆರಿ ಸಿಂಪಲ್ಲು. ರಿಲೇ OLP ಚೆಕ್ ಮಾಡೋದು ತುಂಬ ಈಸಿಯೆಸ್ಟ್ ವರ್ಕ್. ಇದರಲ್ಲೂ ಅಷ್ಟೇ ಸ್ಯಾಮ್ಸಂಗಲ್ಲೂ ಜಾಸ್ತಿ ಎಕ್ಸ್ಟ್ರಾ ತಲೆನೋವಿಲ್ಲ. 2 ಹೋಲ್ಗೆ ಇಕ್ಕಿ ರಿಲೇಗೆ ಕಂಟಿನ್ಯೂಟಿ ಬರ್ತಾಯಿದೆ. ಎಷ್ಟು ಬರ್ತಾಯಿದೆ ನೋಡೋಣ. ನನಗೆ ಇದು ಸೇಮ್ ನೋಡಿ, 28 ಬರ್ತಾಯಿದೆ, 27 ಬರ್ತಾಯಿದೆ. ಸೊ ಚೆನ್ನಾಗಿದೆ. ಮತ್ತು ಇಲ್ಲಿ ಮಧ್ಯಕ್ಕೆ ಇಕ್ಕೊಳ್ಳಿ, ಇಲ್ಲಿ OLP ಚೆಕ್ ಮಾಡಿ. ಸೊ ಇದು ನೋಡಿ 0ಇಂದ 10, 8 ಈ ಥರ ಬರ್ತಾ ಇರುತ್ತೆ. ಚೆನ್ನಾಗಿದೆ, ವೆರಿ ಸಿಂಪಲ್. ಇದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇದು ಹೋಗಿರೋದು ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು. ಸೊ ಇದ್ರ ಒಳಗಡೆ ಏನಿರುತ್ತೆ ಅಂತ ಓಪನ್ ಮಾಡಿ ತೋರಿಸ್ತೀನಿ, ವೆಯ್ಟ್ ಮಾಡಿ.
ಸೊ ಇದ್ರೊಳಗೆ ಏನಿದೆ ಅಂತ ನೋಡಿ, ಇದರೊಳಗೆ ಕಾಯಿನ್ ಥರ ಒಂದಿದೆ ನೋಡಿ, ಕಾಯಿನ್ ಥರ. ಸೊ ಇದ್ರ ವ್ಯಾಲ್ಯೂನೇ ಬರ್ತಾ ಇರೋದು. ಇದು ತೆಗೆದ್ಬಿಟ್ರೆ ಇದು ಒಡೆದೋಗಿದ್ರೆ ಜಲ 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 ಅಂತ ಸೌಂಡ್ ಬರುತ್ತೆ. ಅದಕ್ಕೇ ಸೌಂಡ್ ಬಂದರೆ ಫಸ್ಟ್ ಚೇಂಜ್ ಮಾಡಿಬಿಡಿ. ಮತ್ತು ಇದು ನೋಡಿ, ಈ ಥರ ಕಾಯಿನ್ ಇರುತ್ತೆ, ಕಾಣಿಸ್ತಾ ಇದೆಯಾ? ಏನಿಲ್ಲ ಒಳಗಡೆ ನೋಡಿ, ಇದಕ್ಕೂ ಕನೆಕ್ಟು, ಇದ್ರ ಮಧ್ಯೆ ಈ ಕಾಯಿನ್ ಥರ ಇರುತ್ತೆ. ಇದಕ್ಕೆ ಈಗ ಫಿಕ್ಸ್ ಆಗಿರುತ್ತೆ. ಸೊ ಇವಾಗ ಸೌಂಡ್ ಬರ್ತಾಯಿಲ್ಲ. ಸೊ ಇದೇನು ಒಳಗಡೆ ಒಡೆದೋಗಿದ್ರೆ, ಇದು ಲೂಸ್ ಕಲೆಕ್ಷನ್ ಆಗಿಬಿಟ್ಟು ಹೀಟಾಗಿ ಇದೆಲ್ಲ ಪ್ಲೇಟ್ ಏನೋ ಸೌದೋಗಿದ್ರೆ ಸೊ ಜಲ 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 ಅಂತ ವೀಕ್ ಬರುತ್ತೆ. ಒಂದೊಂದು ಟೈಮ್ ರನ್ ಆಗುತ್ತೆ, ಒಂದೊಂದು ಟೈಮ್ ರನ್ ಆಗೋಲ್ಲ. ಸೊ ತುಂಬ ಸೌಂಡ್ ಬಂದರೆ ಚೇಂಜ್ ಮಾಡಿ. ವೆರಿ ಈಸಿ. ಎಲ್ಲದರಲ್ಲೂ ರಿಲೇಲು ಇದೇ ಇರುತ್ತೆ. ಓಕೆನಾ? ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರ ಅನಿಸುತ್ತೆ. ಸೊ ನೀವು ಇದ್ರ ವ್ಯಾಲ್ಯೂ ಚೆಕ್ ಮಾಡ್ಬೋದು ನೋಡಿ. ಈ ಪಿನ್ ಬರುತ್ತೆ, ಇಲ್ಲೆಲ್ಲ ಬರ್ನ್ ಆಗಿದ್ದರೆ ಅವಾಗ ಏನಾಗುತ್ತೆ, ಯೂಸ್ ಆಗಿ ಸ್ವಲ್ಪ ವೀಕ್ ಆಗಿರುತ್ತೆ. ಒಂದು ಟೈಮ್ ರನ್ ಆಗುತ್ತೆ, ತಡ್ಕೊಳ್ಳೋ ಕೆಪಾಸಿಟಿ. ಸೊ ಅದರಿಂದ ಸೊ ಫಿಕ್ಸ್ ಮಾಡೋದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ರಿಲೇ ಹೇಗೆ ಫಿಕ್ಸ್ ಮಾಡಬೇಕು, ಹೆಂಗೆ ಓಡುತ್ತೆ ಅಂತ, ಸ್ಟಾರ್ಟಿಂಗು ರನ್ನಿಂಗು ಕಾಮನು. ಅದ್ರ ಬಗ್ಗೆ ಬೇಕಂದರೆ ನೀವು ಮುಂದಿನ ವೀಡಿಯೋದಲ್ಲಿ ನೋಡ್ಬೋದು. ನಿಮಗೇನೋ ಅರ್ಥ ಆಗಿದೆಯಾ ಫ್ರೆಂಡ್ಸ್? ಥ್ಯಾಂಕ್ ಯು.